ಲೋಕಾಯುಕ್ತಕ್ಕೆ ಕೊಡಬೇಕು ಅಂತ ರೆಸೊಲ್ಯೂಷನ್ ಮಾಡಿ ಮೇಡಮ್. ಯಾರಾದರೂ ತಪ್ಪು ಮಾಡಿದ್ರೆ ಉಪ್ಪು ತಿಂದಿದ್ರೆ ಅವ್ರು ನೀರು ಕುಡಿಲೇಬೇಕು ಕಾನೂನು ಬಾಹಿರ. ಆದರೆ ನಾವೊಂದು ನಿರ್ದಿಷ್ಟವಾದ ಸೂಚನೆ ಮತ್ತು ಆಕ್ಷನ್ ಆಫೀಸ್ಗೆ ಒಬ್ಬ ಎಲೆಕ್ಷನ್ ಉದ್ದೇಶಕ್ಕೆ ಬಂದರೆ ಇಲ್ಲೂ ಇದೆ ಪೆಂಡಿಂಗ್ ಮಾಡಿ ಜನ ಅಲೀತಾ ಇದ್ದಾರೆ. ಕಾರಣ ಅವ್ರಿಗೆ ಲೋನ್ ಆಗ ಈ ಕನ್ಸ್ಟ್ರಕ್ಷನ್ ಪಟ್ಟೆ ಬರೀತಾ ಇದೆ. ವ್ಯಕ್ತಿಗತ ನೆಲೆಗಟ್ಟಲ್ಲಿ ನಿನ್ನೆ ನನ್ನ ನಿಲುವನ್ನು ಬರಲಿಲ್ಲ. ನಗರಸಭೆ ಊರಿನಲ್ಲಿ ಭಾಳ ದೊಡ್ಡ ಸುಧಾರಣೆ ಬಗ್ಗೆ ರಾಮರಾಜ್ಯದ ಬಗ್ಗೆ ಮಾತಾಡ್ತಾರೆ. ನಾಲ್ಕು ಜಿಲ್ಲಾಧಿಕಾರಿಗಳು ನಗರಸಭೆಯ ಅವ್ಯವಹಾರದ ಬಗ್ಗೆ ಮಾತನಾಡ್ತಿಲ್ಲ. ವ್ಯಕ್ತಿ ಯಾರು ಏನು ಬೇರೆ ವಿಷಯ, ಏನೋ ವ್ಯವಹಾರ ಇದೆ ತಪ್ಪಿದೆ. ನೀವೀಗ ಅದನ್ನು ಸೋಮೋಟೋ ಲೋಕಾಯುಕ್ತಗಳಿಗೆ ವಹಿಸ್ತೀರಿ. ರಿಜಿಸ್ಟ್ರೇಷನ್ ಆಗಿರೋದು ಯಾವುದಿದೆ, ಪತ್ರಿಕೆ ಯಾವುದಿದೆ, ದಯಮಾಡಿ ಊರಿನ ಹಿತದ ದೃಷ್ಟಿಯಿಂದ ಆಗಿರ್ಬೋದು ತಪ್ಪಾಗಿರ್ಬೋದು, ಸರ್ಕಾರಕ್ಕೆ ಬರುವ ಮೌಲ್ಯ, ಸರ್ಕಾರದ ನಿವೇಶನ, ಸರ್ಕಾರದ ಸ್ವತ್ತು ಯಾವ ಕಾರಣಕ್ಕೂ ಅಕ್ರಮವಾಗಿ ಕಾನೂನುಬಾಹಿರವಾಗಿ ಬರಾಬರೆ ಆಗಬಾರ್ದು. ಇಲ್ಲಿರೋ ಎಲ್ಲರೂ ನಗರಸಭಾ ಸದಸ್ಯರುಗಳು. ನಾವು ನಮ್ಮ ಇಂಟೆನ್ಷನ್ನು ಊರಲ್ಲಿ ಒಂದು ಸರ್ವಿಸ್ ಮಾಡಿ ಗೌರವದ ಹೆಸರಿಟ್ಕೋಬೇಕು, ಒಳ್ಳೆಯ ಹೆಸರಿಟ್ಕೋಬೇಕು, ಇದರಿಂದ ನಮ್ಮ ಜೀವನ ಆಗಬೇಕು ಅಂತ ಬಂದಲ್ಲ. ಈ ಥರದ ಆರೋಪ ಬಂದಾಗ ನಾಳೆ ಬಾಡಿ ಬರುತ್ತೆ, ನಮ್ಮ ಕ್ರಮ ವಹಿಸ್ತೀವಿ. ಇವತ್ತು ತಾವು ಸುಪ್ರೀಂ ಇದ್ದೀರ, ದಯಮಾಡಿ ಕಳೆದ 2-3 ವರ್ಷದಲ್ಲಿ ಯಾವುದೇ ರಿಜಿಸ್ಟ್ರೇಷನ್ ಆಗಿದ್ದು ಅದು ಕಾನೂನುಬಾಹಿರವಾಗಿದ್ದರೆ ಅದನ್ನು ಲೋಕಾಯುಕ್ತತ್ವ ಉನ್ನತ ತನಿಖೆ ಕೊಡಬೇಕು ಅನ್ನೋದು ನಮ್ಮ ಪ್ರೇ ಇದೆ. ಇದು ನಮ್ಮೆಲ್ಲರ ಪ್ರೇ ಕೂಡ ಅಲ್ವೇ. ದಯಮಾಡಿ ಮೇಡಮ್, ಎಸ್ ಇದು ನಗರೋತ್ಥಾನ ಹೇಳ್ಕೊಟ್ಟು ನಗರೋತ್ಥಾನದಲ್ಲ ಸ್ಪೆಷಲ್ ಮಾಡಿದ್ರಲ್ವ. ಎರಡನೇ ಸಂಗತಿ, ಸಾಮಾಜಿಕ ಜಾಲತಾಣದಲ್ಲಿ ಸಾಗರ ನಗರಸಭೆಯಲ್ಲಿ ಕಾನೂನುಬಾಹಿರವಾಗಿ ಸೇಲ್ ಸರ್ಟಿಫಿಕೇಟ್ಗಳನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಆರೋಪಗಳನ್ನು ಸಾರ್ವಜನಿಕರಿಂದ ನಾವು ಕೇಳಿದ್ದೇವೆ. ಆ ಹಿನ್ನೆಲೆ ಒಳಗೆ ಕಳೆದ 3 ವರ್ಷದಲ್ಲಿ ಯಾವುದೇ ಕಾನೂನುಬಾಹಿರವಾದಂತಹ ಸೇಲ್ ಸರ್ಟಿಫಿಕೇಟನ್ನು ನಗರಸಭೆ ಕಡೆಯಿಂದ ನೀಡಿದ್ದಲ್ಲಿ ಅದನ್ನು ಸೂಕ್ತ ತನಿಖೆಗೆ ಒಳಪಡಿಸಿ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥ ಆಗ್ರಹವನ್ನು ಸನ್ಮಾನ್ಯ ಆಡಳಿತಾಧಿಕಾರಿಗಳಲ್ಲಿ ಮಾಡಿದೆ. 3ನೇ ಸಂಗತಿ, ಮಳೆಗಾಲ ಆರಂಭ ಆಗಿದೆ,